ಇವತ್ತು ಸಹ ಆ ನಿಟ್ಟಿನಲ್ಲೇ ಅದಕ್ಕೋಸ್ಕರಲೇ ಅಭ್ಯರ್ಥಿಗಳನ್ನು ನಾವು ಸಮರ್ಥವಾದ ಅಭ್ಯರ್ಥಿಗಳನ್ನು ನಿಲ್ಲಿಸಬೇಕು ಅಂತಲೇ ಈ ಬಾರಿ ಹಿಂದೆ ನಾನೇನು 2008 ಕೆಲವು ನಾಯಕರುಗಳನ್ನು ನಂಬಿದ್ದು ಈ ಒಂದು ಜಿಲ್ಲೆಯಲ್ಲಿ ಅವರು ಕೊನೆ ನಿಮಿಷದವರೆಗೂ ನಮ್ಮನ್ನು ಕತ್ತಲಲ್ಲಿಟ್ಟು ಬಿ ಫಾರಂಗಳನ್ನ ಎತ್ಕೊಂಡು ಬಂದುಬಿಡೋರು ಬಿ ಫಾರಂ ತಂದು ಬೇರೆ ಪಕ್ಷದ ಜೊತೆ ಕೂತು ಚರ್ಚೆ ಮಾಡಿ ಯಾರಿಗೆ ಯಾವ ಬಿ ಫಾರಂ ಅಂತ ಹಂಚ್ಕೊಳ್ಳೋರು ಯಾ ಸಿಸ್ಟಮಿಗೆ ನಮ್ಮ ಅಧ್ಯಕ್ಷರು ಬಂದಮೇಲೆ ಇಲ್ಲ ಅದು ನಿಲ್ಲಿಸಿದ್ದೇವೆ ಈಗ ಈ ಜಿಲ್ಲೆಯಲ್ಲಿ ಹೊಸದಾಗಿ ಇಂಚಿಂಚೂ ಲೆಕ್ಕಾಚಾರ ಮಾಡಿ ಇವತ್ತು ನಮ್ಮ ಪ್ರತಾಪ್ ಪಾಟೀಲರು ಏನು ಪಕ್ಷಕ್ಕೆ ಸೇರ್ಪಡೆಯಾಗಿ ಒಂದು ಬಲವರ್ಧನೆ ಮಾಡಿದ್ದಾರೆ ನಾವೆಲ್ಲ ಕೂತು ಚರ್ಚೆ ಮಾಡಿ ಕನಿಷ್ಠ 18 ಸ್ಥಾನದಲ್ಲಾದರೂ ಗೆಲ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಚಾಲನೆ ಸಿಕ್ಕಿದೆ. ನಿನ್ನೆ ಖಾನಾಪುರದಲ್ಲಿ ಸುಮಾರು 35-40 ಹಳ್ಳಿಗೇನು ಭೇಟಿ ಕೊಟ್ಟಿದ್ದೇನೆ. ಪ್ರತಿ ಹಳ್ಳಿಯಲ್ಲೂ ಜನತೆ ಈ ಬಾರಿ ನಿಮ್ಮ ಅಭ್ಯರ್ಥಿ ಗೆಲ್ಲಿಸ್ತೀವಿ ಅಂತಕ್ಕಂಥ ಸ್ವಪ್ರೇರಣೆಯಿಂದ ಹೇಳ್ತಾ ಇದ್ದಾರೆ. ಅದರಿಂದ ಇಲ್ಲಿ ಈ ಬಾರಿ ಬೆಳಗಾವಿಲಿ ಅಚ್ಚರಿ ಫಲಿತಾಂಶಗಳು ಬರುತ್ತೆ.